ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದಿ ಟುಡೇಸ್ ವ್ಲಾಗ್. ಸೊ ಇವತ್ತು ಮರವಂತೆ ಬೀಚ್ ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ 2 ಡೇಸಿಂದ ಹೋಗೋಕ್ಕಾಗಲಿಲ್ಲ. ಬಿಕಾಸ್ ತುಂಬ ರೈನ್ ಇತ್ತು ಮತ್ತು ಗಾಳಿ ಮಳೆ ಕೂಡ ಇತ್ತು. ಸೊ ಅದಕ್ಕಾಗಿ ಹೋಗೋಕ್ಕಾಗಲಿಲ್ಲ. ಸೊ ಇವಾಗ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಬನ್ನಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ನಮ್ಮನೆಗೆ ತುಂಬ ಸಮುದ್ರ ಸೌಂಡ್ ಕೇಳಿಸ್ತಾ ಇತ್ತು. ಸೊ ಬೀಚ್ ಕಡೆ ಹೋಗ್ಬಿಟ್ಟು ಒಂದು ಲುಕ್ ನೋಡ್ಕೊಂಡು ಬರೋಣ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮಳೆ ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಯಾವ ಥರ ಇದೆ ಅಂತ. ಗೊತ್ತಿಲ್ಲ, ಪೊಲೀಸರೆಲ್ಲ ಇರ್ತಾರೆ ಒಂದೊಂದ್ಸಲಿ, ಬಿಡಲ್ಲ ಅಂತೂ ಹೋಗ್ತಾ ಇದ್ದೀವಿ. ಮೇ ಬಿ ಇರಲ್ಲ ಅಂದ್ಕೊಳ್ತೀನಿ. ಇವಾಗ ಮಳೆ ಬಿಟ್ಟಿದಲ್ಲ, ಸ್ವಲ್ಪ ಕಡಿಮೆ ಇದೆ, ಅದಕ್ಕೆ ಹೋಗ್ತಾ ಇರೋದು. ಹಾಯ್ ಫ್ರೆಂಡ್ಸ್, ಸೊ ಇವಾಗ ನಾವು ಮರವಂತೆ ಬೀಚ್ ಹತ್ರ ಬರ್ತಾ ಇದ್ವಿ. ಸೊ ನೋಡ್ಬೋದು ವ್ಯೂಸ್ ಎಲ್ಲ ಹೆಂಗಿದೆ ಅಂತ. ಸೂಪರ್ ಆಗಿದೆ ಮಾತ್ರ. ಒಂಥರ ಸ್ವರ್ಗಕ್ಕೆ ಇನ್ನೊಂದು ದಾರಿ ಅಂತಲೇ ಹೇಳ್ಬೋದು ಇದು. ಹೆಂಗಿದೆ, ಹೆಂಗೆ ಅನಿಸ್ತಾ ಇದೆ? ನೋಡಿ ಫ್ರೆಂಡ್ಸ್, ಹೆಂಗಿದೆ, ಹೆಂಗೆ ಕಾಣಿಸ್ತಾ ಇದೆ. ಸೂಪರ್ ಆಗಿದೆ. ಸೈಡ್ ಹೈವೇ, ಆ ಕಡೆ ಸಮುದ್ರ ತೋರಿಸ್ತೀನಿ. ಸ್ವಲ್ಪ ಹಂಗೆ ಮುಂದೆ ಹೋಗೋಣ. ಸೊ ಮುಂದೆ ಹೋಗ್ಬಿಟ್ಟು ಅಲ್ಲಿ ಕೇಳೋದು ಯಾವ ಥರ ಇದೆ ಅಂತ. ಇಲ್ಲೇ ನಡಿ ಇಲ್ಲೇ ಹೋಗ್ತಾ ಇದ್ದೀವಿ. ಸೊ ತುಂಬ ಜನ ಬಂದಿದ್ದಾರೆ ಇಲ್ಲಿ ಇವಾಗ, ಅಲ್ಲ? ಇಲ್ಲಾಂದರೆ ಯಾರು ಇರ್ತಿತ್ತ ಅಂದರೆ ಇರ್ತಾಯಿದ್ರು. ಬಟ್ ಇವಾಗ ಒಂಥರ ಚೆನ್ನಾಗಿದೆಲ್ಲ. ನೋಡಿ ಹೆಂಗಿದೆ ಅಂತ ವ್ಯೂ. ಸೂಪರ್ ಆಗಿದೆ ಮಾತ್ರ. ಬಟ್ ಭಯಂಕರ ಡೇಂಜರ್ ಮಾತ್ರ ಇದು ಪ್ಲೇಸಸ್. ಯಾವ ಥರ ಅಂತ ಹೇಳಿದ್ರೆ, ನೀರು ಕಮ್ಮಿ ಇದೆ ಅಂತ ಹೇಳಿ ನಾವು ಸ್ವಲ್ಪ ಮುಂದೆ ಹೋದರೆ ಸಡನ್ನಾಗಿ ಬಂದ್ಬಿಡುತ್ತೆ ನೀರು ಮಾತ್ರ. ಇದು ಆ ಥರ ಇದೆ ಪ್ಲೇಸಸ್. ಅಲ್ಲಿ ಹೋಗಲ್ಲ ಬಿಡು. ನೋಡಿ ಇಲ್ಲಿವರೆಗೆ ಬಂದು ಅಲ್ಲಿ ಹೋಗಲ್ಲ. ನೋಡಿ ಇದು ಹಿಂಗಿದೆ. ಸೂಪರ್ ಆಗಿದೆ. ಅಲ್ಲಿ ಹೋಗೋಣ. ಏನಾರು ಮಾತಾಡು. ಅಲೆಗಳೆಲ್ಲ ನೋಡಿ ಯಾವ ಥರ ಬಂದು ಅಪ್ಪಳಿಸ್ತಾ ಇದೆ ಅಂತ. ಒಂಥರ ಸಮುದ್ರದ ರೌದ್ರ ನರ್ತನ ಅಂತಲೇ ಹೇಳ್ಬೋದು ಇದನ್ನು, ಅಲ್ಲ? ಹೆಂಗಿದೆ ಇಲ್ಲಿ. ಸ್ವಲ್ಪ ಭಯಂಕರ ಹುಷಾರಾಗಿ ಹೋಗಬೇಕು, ಯಾಕಂದರೆ ಕಾಲೆಲ್ಲ ಒಳಗಡೆ ಸಿಕ್ಕಾಕೊಂತು ಅಂತ ಹೇಳಿದರೆ ಅಷ್ಟೇ. ವಾಯ್ಸ್ ಕರೆಕ್ಟಾಗಿ ಬಂದಿಲ್ಲ ಅಂತಂದರೆ ಏನು ತಿಳ್ಕೊಬೇಡಿ, ಯಾಕಂದರೆ ವಿಂಡ್ ನಾಯ್ಸು ಅಷ್ಟೊಂದಿದೆ. ಸಖತ್ತು ಸಿಕ್ಕಾಪಟ್ಟೆ ಗಾಳಿ ಇದೆ ಮಾತ್ರ. ನೋಡ್ಬೋದು
ನೋಡ್ಬೋದು ಇಲ್ಲಿ ಫುಲ್ಲು ಎಲ್ಲರೂ ಇಲ್ಲಿ ಫೋಟೋ ಶೂಟ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ದಟ್ ಈಸ್ ರೋಡು. ನೋಡಿ ಯಾವ ಥರ ಇದೆ ಅಂತ, ಫುಲ್ಲು ಹಾಲ್ ಥರ ಇದೆ ನೋಡ್ರೆ, ಫುಲ್ ಸಖತ್ತಾಗಿದೆ. ಕುಂದಾಪುರ ಕನ್ನಡದಲ್ಲಿ ಎಂತಾರೆ ಮಾತಾಡಿ ನೋಡೋಣ. ಎಂತ ಮಾತಾಡೋದು, ನನಗೆ ಈಗ ತುಂಬ ಖುಷಿ ಆಗ್ತಿತ್ತು. ನಾನು ಎಂಜಾಯ್ ಮಾಡ್ತಿದ್ದೆ. ಎಂತಕ್ಕಂದರೆ ಆಫ್ಟರ್ ಲಾಂಗ್ ಟೈಮ್ ಇಲ್ಲಿ ಬಂದದ್ದು. ಮತ್ತು ಎಂತ ಅಂದರೆ ನಾನೀಗ ಹೋಟೆಲ್ ಊಟನೂ ಕೂಡ ಹಾಗೆ ಲಾಂಗ್ ಟೈಮ್ ಮಾಡೇ ಇಲ್ಲ, ತುಂಬ ಟೈಮ್ ಆಯಿತು. ಖುಷಿ ಆಗುತ್ತೆ ಒಂಥರ. ನಿಂಗೆಂತ ಅನಿಸ್ತಿತ್ತು? ನಾನಿಲ್ಲಿ ಅವಾಗ ಬರ್ತಾನೆ ಇರ್ತಾ ಇದ್ದೆ. ಎಂತ ಬರ್ತಾ ಇರ್ತಿದ್ದೆ? ಆಯ್ತಾ, ಯಾವಾಗ ಬಂದಿದ್ದು ನೀನು? ಲಾಸ್ಟ್ ಟೈಮ್ ಬಂದಿದ್ದಲ್ಲ. ಆದರೆ ಇವಾಗ ಸ್ವಲ್ಪ ಸೌಂಡ್ಸ್ ವೇವ್ಸ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ ಅಷ್ಟೇ. ಅದು ಬಿಟ್ಟರೆ ಇದೆಲ್ಲ ನಾರ್ಮಲ್. ಆವಾಗ ಇಷ್ಟರವರೆಗೆ ಬರ್ತಾ ಇರಲಿಲ್ಲ, ಅಲ್ಲಿವರೆಗೆ ಬರ್ತಾಯಿತ್ತು ಅಷ್ಟೇ ವೇವ್ಸು. ಇವಾಗ ಸ್ವಲ್ಪ ಜಾಸ್ತಿ ಬರ್ತಾಯಿದೆ. ಆದರೂ ಫ್ಯಾಮಿಲಿ ಜೊತೆ ಬಂದಿದ್ದು ಲೈಕ್ ಆಗ್ತಿತ್ತಲ್ಲ? ಲಾಯ್ಕ್ ಆಗ್ತಿತ್ತು. ಸರಿ, ನಾವು ಊಟ ಮಾಡೋದಿಗೆ ಸಿಗೋಣ. ಊಟ ಮಾಡೋಣ. ಎಂತ ಊಟ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನನಗಂತೂ ನೀರಂದ್ರೆ ಇಷ್ಟಪ್ಪ. ನಿಂಗೆ ಹೇಗಳಿಗೂ ಇದು ಕಬಾಬು ಮತ್ತು ಬಿರಿಯಾನಿನೇ ಇಷ್ಟ. ಅದೇ ತಪ್ಪು, ನನಗಂತೂ ನೀರೇ ಯಪ್ಪ, ಎಲ್ಲಿವರೆಗೆ ಬರ್ತಾ ಇದ್ದಲ್ಲ ಅಲ್ಲೇ. ಹೌದು, ಹೆದ್ರಿಕೆನೂ ಆಗ್ತಲ್ಲ ಒಂಚೂರೆ. ಕೇಳಿಸ್ತಾ ಇಲ್ಲ. ಫಸ್ಟ್ ಟೆಂಪಲ್ ಒಳಗೆ ಹೋಗ್ಬಿಟ್ಟು ಮತ್ತೆ ಹಂಗೆ ಒಂದು ಬ್ರಿಡ್ಜ್ ಹತ್ರ ಹೋಗ್ಬಿಟ್ಟು ಬರೋಣ. ಅಂಗಡಿ. ಸೊ ಈಗ ನಾನು ಈ ಟೆಂಪಲ್ಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ಇಷ್ಟು ವರ್ಷದಲ್ಲಿ, 4 ವರ್ಷದಲ್ಲಿ, 3-4 ವರ್ಷದಲ್ಲಿ ಫಸ್ಟ್ ಟೈಮ್ ಬರ್ತಾಯಿದ್ದೀನಿ ಟೆಂಪಲ್ಗೆ. ಸೊ ಇಲ್ಲೇ ಸ್ಲಿಪ್ಪರ್ ಬಿಚ್ಚನ ನಡಿ. ಇದು ಯಾವ ಟೆಂಪಲ್ ಇದು? ಮಹಾರಾಜ ಸ್ವಾಮಿ ಇದೆ. ಜಾರ್ತದೆ ಅಲ್ಲ. ನಿಂದು ಇದೆ, ನೀನು ಬರ್ತಾ ಇರೋದು ಆಗ್ತಿದ್ಯಾ? ಇಲ್ಲ, ಊಟ ಮಾಡ್ಕೊ ಹೋಗೋಣ. ಹಿಡ್ಕೊಳ್ತಾರೆ. ಹಿಂಗೆ ಹೋಗ್ಬೋದಲ್ಲ. ನಡಿ. ಊಟ ಹೆಂಗಿತ್ತಪ್ಪ? ಊಟ ಸೂಪರ್ ಆಗಿತ್ತು. ರೆಸ್ಟೋರೆಂಟಲ್ಲಿ ಮಾಡಬೇಕು ಅಂತ ಬಂದ್ವಿ, ಆದರೆ ಪ್ರಸಾದನೇ ಸಿಕ್ಬಿಟ್ಟು ಚೆನ್ನಾಗಿತ್ತು. ಬಾಳೆಲೆ ಊಟ. ನಾವು ಅದೇ ಊಟ ಮಾಡೋಣ ಅಂತ ಪಾಯಸ ಕೂಡ ತಗೊಂಡಿದ್ವಿ.
ಊಟ ತುಂಬ ಇಷ್ಟ. ಊಟ ಮಾಡೋಣ ಅಂತ ಬಂದ್ವಿ, ನೋಡಿದ್ರೆ ನಾವು ಟೆಂಪಲಿಗೆ ಬಂದಾಗೇ ನೋಡಿದಾಗ ಅಲ್ಲಿ ಪ್ರಸಾದನೇ ಸಿಕ್ತು. ಸೊ ಪ್ರಸಾದನ ಬೀಳೋಕ್ಕಾಗುತ್ತಾ, ಅದರಲ್ಲೂ ದೇವಸ್ಥಾನದ ಊಟನ. ಸೊ ಹಾಗೆ ತುಂಬ ಚೆನ್ನಾಗಿದೆ. ಚೆನ್ನಾಗಿತ್ತು ಊಟ ಮಾತ್ರ. ಸೊ ಇದು ಯಾವ ನದಿ ಅದು ಇಲ್ಲಿರೋದು? ಇಲ್ಲಿರೋದು ಯಾವ ನದಿ ಅಂತ ಗೊತ್ತಿಲ್ಲ. ಸೌಪರ್ಣಿಕ ನದಿ ಸೌಪರ್ಣಿಕ ನದಿ ಅಲ್ಲ? ಹೌದು ತಾನೆ? ಗೊತ್ತಿಲ್ಲ ನನಗೆ. ಹೌದು, ಸೌಪರ್ಣಿಕ ರಿವರ್ ಇದು. ಸೊ ಈ ರಿವರ್ ನೋಡೋಣ. ಬಿಸಿಲಿದೆ ಅಲ್ವಾ? ಇದು ರಿವರ್ ಚೆನ್ನಾಗಿದೆಲ್ಲ. ಇದು ರಿವರ್. ಇದು ಜಾಯಿಂಟ್ ಆಗುತ್ತಾ ಇದಕ್ಕೆ ಸಮುದ್ರಕ್ಕೆ? ಎಲ್ಲಿ ಜಾಯಿಂಟ್ ಆಗೋದು? ಸಮುದ್ರಕ್ಕೆ ಜಾಯಿಂಟ್ ಆಗುತ್ತೆ. ಬಿಫೋರ್ ಒಂದು 10 year ಬ್ಯಾಕಲ್ಲಿ ಬ್ರಿಡ್ಜ್ ಇರಲಿಲ್ಲ, ಮತ್ತು 2 way ಇರಲಿಲ್ಲ. ಆವಾಗ ಒಂದೇ ರಸ್ತೆ ಇರಬೇಕಾದ್ರೆ ಸಮುದ್ರ ಮತ್ತು ಈ ಹೊಳೆ ಕನೆಕ್ಟ್ ಆಗ್ತಿತ್ತು. ಇವನ್ ರಸ್ತೆನೇ ಕಾಣಿಸ್ತಾ ಇರಲಿಲ್ಲ. ಇವಾಗ ಇಲ್ಲೆಲ್ಲ ಚೇಂಜ್ ಆಗಿಬಿಟ್ಟಿದೆ, ಫುಲ್ ಚೇಂಜ್ ಆಗಿದೆ. ಈ ಬ್ರಿಡ್ಜ್ ಕೂಡ ಮೊದಲು ಇರಲಿಲ್ಲ. ಮೊದಲು ದೋಣಿಯೆಲ್ಲ ಆ ಕಡೆ ಅದು ಒಂಥರ ಐಲ್ಯಾಂಡ್ ಥರ ಇತ್ತು, ಅಲ್ಲಿ ದೋಣಿಯಲ್ಲೇ ಹೋಗ್ತಾ ಇದ್ರು ಎಲ್ಲ. ಇವಾಗ ಇದೊಂದು ಹೊಸದಾಗಿದೆ ನೋಡಿ ಫ್ರೆಂಡ್ಸ್, ಅದು NH. ಓಕೆ, ಅಂದರೆ ಮೋಸ್ಟ್ ಪ್ರಾಬಬ್ಲಿ ಫಸ್ಟು ಬ್ರಿಡ್ಜೆಲ್ಲ ಮಾಡೋಕ್ಕಿಂತ ಮೊದಲು ಟಚ್ ಆಗ್ತಿತ್ತು ಅನಿಸುತ್ತೆ ಸೀಗೆ, ಅಲ್ಲ? ಹೌದು. ಇವಾಗ ಇಲ್ಲ. ಸೊ ಇದು ರಿವರು, 2 ರಿವರ್ ಇದೆ, 1 2 ಆ ಕಡೆ ಈ ಕಡೆ 2 ಡಿವೈಡ್ ಆಗಿದೆ. ಅದು ಮಧ್ಯ ಅಂತ ದ್ವೀಪ ಥರ ಇದೆ. ದ್ವೀಪ ಅದು, ಅದಕ್ಕೆ ಪಡುಕೋಣೆ ಅಂತಾರೆ. ಇದಾ ಪಡುಕೋಣೆ? ಹಾಂ, ಕರೆಕ್ಟಾಗಿ ಹೇಳು. ಹೌದು, ಇದು ಪಡುಕೋಣೆ. ಇದು ಪಡುಕೋಣೆ ಅಂತೆ. ಪಡುಕೋಣೆ ಅಂದರೆ ಯಾರು ನೆನಪಿಗೆ ಬರ್ತಾರೆ ಹೇಳಿ? ಆ ಪಡುಕೋಣ್ ಬೇರೆ, ಇದು ಪಡುಕೋಣೆ. ಆ ಪಡುಕೋಣೆ ಅಲ್ವಾ? ದೀಪಿಕಾ ಪಡುಕೋಣೆ ಅಲ್ವಾ? ಪಡುಕೋಣ್ ಅವ್ರು ಆ್ಯಕ್ಚುಲಿ ಮಾಮೂಲಿ ಇಲ್ಲಿದ್ದವ್ರು ತಾನೆ? ಹಾಂ, ಇಲ್ಲಿನವರು. ಇದೊಂದು ದ್ವೀಪ. ಸೊ ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ವ್ಯೂ ನೋಡಿ ಹೇಗಿದೆ ಅಂತ, ಸೂಪರ್ ಆಗಿದೆ. ಆದರೆ ಸ್ವಲ್ಪ ಬಿಸಿಲು ಥರ ಇದೆ, ಆದರೆ ಓಕೆ. ಸ್ವಲ್ಪ ಬಿಸಿಲು, ಸ್ವಲ್ಪ ಮಳೆ. ಆದರೆ ನೆನ್ನೆ ಮೊನ್ನೆ ಎಲ್ಲ ಚೆನ್ನಾಗಿ ಮಳೆ ಬರ್ತಾಯಿದೆ, ಫುಲ್ ಜೋರಾಗಿ ಮಳೆನೇ ಫುಲ್ಲು. ಐಸ್ ಕ್ರೀಮ್ ಬೇಕಾ? ಸೊ ರೋಡ್ ಕ್ರಾಸ್ ಮಾಡಿ ಹೋಗೋಣ. ಬಾ, ಕ್ರಾಸ್ ಮಾಡ್ಬೋದು, ಏನಾಗಲ್ಲ. ಬಾ, ಇಲ್ಲಿ ಇಡೋಣ, ಹೋಗೋಣಲ್ಲ. ಸೊ ಹೇಗೆ ಅನಿಸ್ತಿದೆ ಊಟ ಎಲ್ಲ? ಚೆನ್ನಾಗಿತ್ತಲ್ಲ? ಸೂಪರ್ ಆಗಿತ್ತು. ಸ್ವಲ್ಪ ಸೆಕೆ ಆಗ್ತಾಯಿದೆ ಮಾತ್ರ. ಇಂತಿಂತಪ್ಪ ನಿಮ್ಮೂರು, ಮಳೆಗಾಲದಲ್ಲೂ ಸೆಕೆ, AC ಹಾಕೋಬೇಕು. ಆವಾಗ ಸ್ವಲ್ಪ ಇದಿತ್ತು, ಮೋಡ ಡ್ರಿಸ್ಲಿಂಗ್ ಥರ. ಇವಾಗ ಫುಲ್ ಒಂಥರ ಬಿಸಿಲು ಥರ ಇದೆ. ಆವಾಗಲೇ ಚೆನ್ನಾಗಿತ್ತಲ್ಲ? ನನಗೆ ಎಲ್ಲ ವೆದರು ಚೆನ್ನಾಗಿದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಟೇಕ್ ಕೇರ್, ಬಾಯ್.